ನಮಸ್ಕಾರ ಕರ್ನಾಡು. ನಾವೀಗ ಬಂದಿರೋದು ಕುಮಾರ ಪರ್ವತ ಟ್ರೆಕ್ಕಿಂಗ್ಗೆ. ಇಲ್ಲಿ ಫಸ್ಟು ಪ್ಲಾಸ್ಟಿಕ್ಕು ಎಲ್ಲ ಕೌಂಟ್ ಮಾಡಿ ಇಲ್ಲೆಲ್ಲ ಚೆಕಿಂಗ್ ಆಗಬೇಕು. ಚೆಕಿಂಗ್ ಆದಮೇಲೆ ಮುಂದೆ ನಾವು ಹೊರಟ್ವಿ. ಇಬ್ರು ಮುಂದೆ ಎತ್ತಿ ಹೋಗೋಣ ಎಲ್ಲ. ಸರಿ ಬಿಡು, ಆಯ್ತು ಬಿಡು. ಬಾರಲು ಮುಂದೆ ನೆಟ್ಕೊಂಡ್ರಿ ಇಟ್ಟಿಗೆ ಸುತ್ತೋಗ್ಬಿಟ್ಟಲ್ಲ. ಏನಿದೆ ಬ್ರೋ, ಹಿಂದೆ ನೋಡಿದ್ರೆ ಎಲ್ಲ ಬರ್ತಾ ಇದ್ದಾರೆ ನೋಡಿ. ನಿಲ್ಸು ನಿಲ್ಸು ನಿಲ್ಸು, ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ? ಬನ್ನಿ ಬ್ರೋ, ನೀವು ಮುಂದೆ ನೋಡಿದ್ರೆ ಒಂಥರ ಸ್ವರ್ಗ ತರ ಕಾಣ್ತಿದ್ರು ಬ್ರೋ. ಯಾವ್ದೋ ದೊಡ್ಡ ಫಾರೆಸ್ಟ್ ಅಲ್ಲ, ಸ್ವರ್ಗ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಕಾಣುತ್ತೆ ನಡಿ. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಏನು ಹೊತ್ತಕ್ಕಂತೂ ಎಷ್ಟು ಕಷ್ಟ ಪಡ್ತಿದೀವಿ ಅಂದ್ರೆ. ಮಗ, ಕೋಳಿ ಮೊಟ್ಟೆ ಆಚೆಯಿಂದ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ, ಒಳಗಡೆಯಿಂದ ಹೊಡೆದ್ರೆ ಮರಿ ಆಚೆ ಬರುತ್ತೆ. ನಿನ್ನೊಳಗೆ ಅನ್ಕೊಂಡ್ರೆ ಏನ್ ಬೇಕಾದ್ರೂ ಆಗೋಗುತ್ತೆ. ಎಲ್ಲ ಎಲ್ಲಾರ ಮುಖದಲ್ಲೂ ಬೆವರು ಬೆವರು ಜ್ಯೂಸ್. ನನಗೆ ನಡೆಯಕ್ಕೆ ಆಗ್ತಿಲ್ಲ. ಹೂ ಸ್ಟಾಪ್ಡ್ ಯು? ನಿಮ್ಮನ್ನ ತಡೆದಿರುವವರು ಯಾರು? ಅಂದ್ರಲ್ಲಿ ಕ್ಯಾಮ್ರಾ ಹಿಡಿತಿದ್ಯಲ್ಲ. ಅದೇ ಸಾಲೆ ನಿನ್ನೆ ಫೋಕಸ್ ಮಾಡ್ತೀನಿ. ನೋಡ ನೋಡ ಸ್ಮೈಲ್ ನೋಡ. ಬನ್ನಿ ಬನ್ನಿ ಇವಾಗ ಬೇಗ. ಯಾರು ಕ್ಯಾಮ್ರಾ ನೆಟ್ಟಿಗೆ ಹಿಡ್ಕೊಂತ ಇಲ್ಲ. ಗ್ಲೂಕೋಸ್ ಗ್ಲೂಕೋಸ್ ಕೂಸ್ ಆಗ್ತಾ ಇದಾರೆ ಅಣ್ಣಂಗೆ. ಎನರ್ಜಿ ಡ್ರಿಂಕ್. ನೀವು ಚೆನ್ನಾಗಿ ಓದ್ಕೊಳ್ರಪ್ಪ, ಇವನ್ ಕೆಟ್ಟೋಗ್ಬೇಡ್ರಿ ನೀವು. ಫುಲ್ಲು ಆಗ್ತಿಲ್ಲ ಬ್ರೋ ನನಗಂತೂ. ಆಗುತ್ತೆ ಬೇಕು ಇನ್ನು ಸ್ಟಾರ್ಟಿಂಗ್ ಎಲ್ಲ ಇಲ್ಲ ಅಂದ್ರೆ ಹಂಗೆ. ಈ ನೀರಂತೂ ಬ್ರೋ ಕುಡಿಯೋಕ್ಕಂತೂ ಒಳ್ಳೆ ನೀರು. रुको जरा सबर करो. ಮಕ್ಕಳು ನೋಡಿ ಇಲ್ಲಿಂದ ಹರಿತಾ ಮೇಲಿಂದ ಬರ್ತಾ ಇರುತ್ತೆ, ಇಲ್ಲಿಂದ ಹರಿತಾ ಹರಿತಾ ಕೆಳ ಬರ್ತಾ ಇರುತ್ತೆ. Hey, I've seen this one. This is a classic. ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಮಿನರಲ್ ವಾಟರ್ ದಿನ ತುಂಬಾ ಚೆನ್ನಾಗಿ. ಈಗ ಒಂದು ಕಾಲ್ ಭಾಗಕ್ಕೆ ಬಂದಿದ್ದೀವಿ. ಕಾಲ್ ಭಾಗನೇನು ಇದು, ಇನ್ನೂ ಇನ್ನೂ ಹೋಗ್ತಾ ಇದೀವಿ. ನಾನು ನೋಡ್ರಿ ಹಿಂದೆ ನೋಡ್ರಿ ಫ್ರೆಂಡ್ಸ್ ಅಲ್ಲಿ ಇನ್ನು ಹತ್ತುತ್ತಾ ಬರ್ತಾ ಇದಾರೆ. ನಾವು ಇನ್ನೂ ರೋಡ್ ತರನೇ ಅಲ್ಲ, ಕಲ್ಲು ಮೇಲೆ ಹತ್ಕೊಂಡು ಹೋಗೋದು ಅಷ್ಟೇ. ನಾವು ಸ್ವಲ್ಪ ಜಸ್ಟ್ ಮಿಸ್ ಆದ್ರೂ ಕೆಳಗಡೆ ಹೋಗ್ತಾ ಇರ್ತಾರೆ ಅಷ್ಟೇ. ಆಕ್ಚುಲಿ ಅಲ್ಲಿ ಪೀಕ್ ಇದೆಯಲ್ಲ, ಅಲ್ಲಿ ಹೋದ್ರೆ ಭಟ್ರು ಮನೆ ನೋಡಲ್ಲ. ಅಲ್ಲಿ ಕಾಣ್ತಿದ್ದಾರೆ ನೋಡಿ, ಅಲ್ಲಿ ಸಿಮ್ ಆಗ್ತಾಗ. ಆಕ್ಚುಲಿ ಅಲ್ಲೇ ಅನ್ಸುತ್ತೆ ಭಟ್ರು ಮನೆ ಇರೋದು. ಇರಿಟೇಷನ್ ಕಟ್ರಿ ಕಳ್ಸಿ ಆಚೆ. ಇಲ್ಲ ಇಲ್ಲ ಇಲ್ಲ, ಇನ್ನೂ ಮುಂದೆ ಹೋಗ್ಬೇಕಾಗತ್ತೆ ನಾವು. ನೋಡಿ ಇಲ್ಲಿ ಸ್ವಲ್ಪ ಹಂಗೆ ಲೆಫ್ಟಿಗೆ ಹೋದ್ರೆ ಪಾತಾಳ ಕೆಳಗಡೆ ಅಷ್ಟೇ. ನಡ್ಕೊಂಡ್ಬರ್ಬೇಕು. ನನ್ನ ಕೈಲಂತೂ ಆಯ್ತಲ್ಲ ಗುರು, ಸುಸ್ತಾಗಿ ಹೋಗ್ಬಿಟ್ಟೈತೆ. ನೀರು ಕುಡಿಬೇಕು ಫಸ್ಟು. ಇದೊಂದು ಬದುಕಿ, ಇದೊಂದು ಜನ್ಮವೇ. ಬಾಟ್ಲಿ ಬೇರೆ ಖಾಲಿ ಆಗ್ಬಿಟ್ಟಿದೆ. ನೀರಿಗೆ ನಾವೀಗ ಭಟ್ರ ಮನೆಗೆ ಹೋಗ್ಬೇಕು. ನೋಡಿ ಇದು ಪುಷ್ಪಗಿರಿ ಗಿರಿಧಾಮ, ಪುಷ್ಪಗಿರಿ ವಂದ್ಯಾಮ ಅಂತ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಮುಂದೆ ಇಲ್ಲಿಂದ ಒಂದು 500 ಮೀಟರ್ಸ್ ಭಟ್ರ ಮನೆ ಸಿಗುತ್ತೆ. ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ. ಹೋಗ್ಬಿಟ್ಟು ಫಸ್ಟ್ ಅರ್ಧ ಮಾಡ್ಬೇಕಪ್ಪ. ನೋಡಿ ಅಲ್ಲಿಂದ ಅಲ್ಲಿಗೆ ಇಳಿದು ಹೋಗ್ಬೇಕೀಗ. ಅದ್ರ ದಾಟಿ ಇನ್ನು ಹೋಗ್ಬೇಕು. ನೀವೇನ್ ನೋಡ್ತಾ ಇದ್ದೀರಾ ಆ ಬೆಟ್ಟ ಬಿಟ್ಟು ಇನ್ನು ಮುಂದೆ. ಕಂಗ್ರಾಚುಲೇಷನ್ ಬ್ರದರ್, ಕಂಗ್ರಾಚುಲೇಷನ್. ಆಕ್ಚುಲಿ ನಿಜ. ಎಷ್ಟು ದೂರ ಬರೀ ಹೋಗ್ತಾ ಇದೀವಿ ಅಷ್ಟೇ. ನಾವು ಒನ್ ಡೇಸಲ್ಲೆಲ್ಲ ಹತ್ತಿ ಎಂಜಾಯ್ಮೆಂಟ್ ಮಾಡೋಕ್ಕಾಗಲ್ಲ. ನಿನ್ನೆಯದು ನಿನ್ನೆಗೆ, ನಾಳೆಯದು ನಾಳೆಗೆ. ಅದಂತೂ ನಿಜ ಬ್ರೋ. ಈಗ ನೀನು ಭಟ್ರ ಮನೆಗೆ ಹತ್ತತ್ರ ಬರ್ತಾ ಇದೀವಿ. ನೀನು 200-300 ಮೀಟರ್ ಸಿಗುತ್ತೆ ಅಂತ. ಅಷ್ಟೇ.
ಯಾರು ಹೇಳಿದ್ರು ನಿಮ್ಗೆ? ನೋಡಿ ಎಲ್ಲ ಬೆಂಗಳೂರಿಂದ ಬಂದಿದ್ದಾರೆ ವೀಕೆಂಡಲ್ಲಿ. ಇಲ್ಲಿ ಏನಾದರೂ ಮಾನ್ಸೂನ್ ಟೈಮಲ್ಲಿ ಬಂದರೆ ಮಾತ್ರ ಎಂಥ ವ್ಯೂ ಸಿಗುತ್ತೆ ಬ್ರೋ. ಚಿಂದಿ ರಾತ್ರಿ 8 ಗಂಟೆಗೆ ಅಂತ ಬಿಸಿಲು. ಅಲ್ಲಿ ನೋಡಿ ಬ್ರೋ, ಅಲ್ಲಿ ನಾವು ಅಲ್ಲಿ ಕೆಳಗೆ ನೋಡಿದ್ದು, ಈಗ ನಾವೀಗ ಮೇಲೆ ನೋಡ್ತಿದ್ದೀವಿ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಸಿಕ್ತು ಅಂದ್ರು ಬ್ರೋ, ಇನ್ನೇನು ಇಲ್ಲೇ ಮುಂದೆ ಇದೆ ಅಂತಂದ್ರು ಭಟ್ರು ಮನೆ. ಕರೋನಾ ಬಂದು ಎಂತೆಂತವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರು. A few moments later, 2000 years later. ನೋಡಿ ಇದು ಆಕ್ಚುಲಿ ಭಟ್ರು ಮನೆ. ನಾವ್ ಅನ್ಕೊಂಡ್ವಿ ಆಗ್ಲಿಂದ 300 ಮೀಟರ್ 200 ಮೀಟರ್ ಇದೆ ಅಂತ. ಆಮೇಲೆ ನಮಗೆ ಗೊತ್ತಾಗಿದ್ದು ಇನ್ನೂ 1 ಕಿಲೋಮೀಟರ್ ಹೋಗ್ಬೇಕು ಅಂತ. ಮಜಾ ಆಯಾ. ಆಕ್ಚುಲಿ ಇಲ್ಲಿ ಟೆಂಟ್ ಕೊಡ್ತಾರೆ. ಇದು ಫಾರೆಸ್ಟ್ ಅವ್ರದ್ದು ಚೆಕಿಂಗ್ ಮಾಡಬೇಕು. ಇದು ಫಾರೆಸ್ಟ್ ಆಫೀಸ್ ಚೆಕಿಂಗ್. ಇಲ್ಲಿ ಬಂದ್ಬಿಟ್ಟು ಒಬ್ಬರಿಗೆ 450 ಅಲ್ಲ ಬ್ರೋ, 450 ಅನ್ಕೊಂತೀನಿ. ಅಲ್ಲಿ ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಬಿಟ್ಟು ಆಮೇಲೆ 500 ಅನ್ನು ಸಮಥಿಂಗ್ ಡೆಪಾಸಿಟ್ ಮಾಡ್ಸ್ಕೊಂತಾರೆ ಇಲ್ಲೊಂದ್ಸಲ. ಮತ್ತೆ ರಿಫಂಡ್ ಆಗುತ್ತೆ, ತಲೆ ಕೆಡ್ಸ್ಕೊಳಂಗೇನೆ. ಆಗಲ್ಲ, ಆಗಲ್ಲ, ಬೇಡ. ಹೌದಲ್ಲ. ಈಗ ನಮಗೆ ಟೆಂಟ್ ಫಾರೆಸ್ಟ್ ಆಫೀಸಲ್ಲಿ ಸಿಗ್ಲಿಲ್ಲ, ಬಟ್ ಭಟ್ರ ಮನೆಯಲ್ಲಿ ತಗೊಂಡ್ವಿ. ಕೊಟ್ಟಿದ್ದಾರೆ ಅಂತ ನಾವು ಹೋಗ್ತಾ ಇದೀವಿ. ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ. ಅದ್ರ ಆಕ್ಚುಲಿ ಚೆನ್ನಾಗಿತ್ತು, ತಂಪಾಗಿ. ಬಟ್ ಸಿಕ್ಕಾಬಟ್ಟೆ ಬಿಸ್ಲಿತ್ತು. ಎಲ್ಲಿ ಬ್ರೋ, ಇನ್ನೂ ಸಿಗ್ತಾನೆ ಇಲ್ಲ ಬ್ರೋ. ಇನ್ನ ಹೋಗ್ತಾನೆ ಇದೀವಿ ಬರೇ ನಾವು. ಬಂದ್ವಿ ಈವ್ನಿಂಗ್ ಸನ್ಸೆಟ್ ನೋಡೋಣ ಅಂತ. ಸನ್ಸೆಟ್ ಅಂತೂ ನೋಡೋಣ. ಎಷ್ಟು ಜನ ಬಂದಿದ್ರು ನೋಡಿ ಬ್ರೋ ಇಲ್ಲಿ. ಫಸ್ಟ್ ಸೂರ್ಯ ಒಳ್ಳೇದಾಗ್ತದ ನಿನಗೆ ಕೂತ್ಕೊಂಡಿದ್ರಲ್ಲ ಬ್ರೋ ಎಲ್ಲ. ನಾವು ಬಂದು ಕೂತ್ಕೊಂಡಿದೀವಿ. ಇನ್ನೇನು ಮಗನೇ, ನಾವೇ ಸನ್ಸೆಟ್ ನೋಡಕ್ ಫಸ್ಟ್ ಬಂತು. ಅಲ್ಲಿ ಝೂಮ್ ಹಾಕಿದ್ರು, ಅಲ್ಲಿ ಹೋಗ್ಬೇಕಂತ ನಾವು. ಇದೆ ಈಗ ಇಂಥ ವ್ಯೂ. ಹೌದೌದು, ಸೂಪರ್. ಹೆವನ್, ಸ್ವರ್ಗ ಅಂತಾರಲ್ಲ, ಇದೇ ಇರಬೇಕು ಸ್ವರ್ಗ. ವೆರಿ ಇಂಟ್ರೆಸ್ಟಿಂಗ್, ಬಟ್ ಐ ಡೋಂಟ್ ಕೇರ್. ಮುಂದೆ ಗೊತ್ತಾಗುತ್ತೆ. ಇಲ್ಲಂತೂ ಊಟಕ್ಕೊಂದು ವ್ಯವಸ್ಥೆ ಪಟ್ವಿ. ನನ್ನ ಲೈಫಲ್ಲಿ ಈ ಥರದ್ದೊಂದು ಅನುಭವ ಯಾವತ್ತೂ ಆಗಿರಲಿಲ್ಲ.